ಎಲ್ಲರಿಗೂ ಮುಂಜಾನೆಯ ನಮನಗಳು. ಸ್ನೇಹಾಲಯದಿಂದ ನಾನು ಜೋಸೆಫ್ ಕ್ರಾಸ್ಟ. ಇವತ್ತು ನಮ್ಮ ಜೊತೆಯಲ್ಲಿ ಒಂದು ಮಹಾರಾಷ್ಟ್ರದ ಕುಟುಂಬ ಒಂದಾಗಿದೆ. ಸ್ನೇಹಾಲಯದ ಸುಂದರವಾದ ತಾಣದಲ್ಲಿ ಸಂತೋಷದ ಕ್ಷಣಗಳನ್ನು ಹಂಚಲು ನಮ್ಮ ಜೊತೆ ಇವತ್ತು ಮಹಾರಾಷ್ಟ್ರದ ದತ್ತ ಮತ್ತು ಅದೇ ರೀತಿ ಅನ್ಮೋಲ್ ಮತ್ತು ರವೀಂದ್ರ ಎಂಬಂತಹ ಮೂರು ಮಕ್ಕಳಲ್ಲಿ ರವೀಂದ್ರ ಮತ್ತು ಅನ್ಮೋಲ್ ಇವತ್ತು ಸ್ನೇಹಾಲಯಕ್ಕೆ ಬಂದಿದ್ದಾರೆ. ವಿಷಯ ಏನೆಂದರೆ, ಅವರ ತಾಯಿ 3 ವರ್ಷದ ಹಿಂದೆ ಕಣ್ಮರೆಯಾಗಿದ್ದರು. ಮನೆಯಲ್ಲಿ ಅವರ ನೆಂಟರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವರು ಒಂದು ದಿವಸ ತನ್ನಷ್ಟಕ್ಕೆ ಕಣ್ಮರೆಯಾದರು. ಇವರನ್ನು ಹುಡುಕದ ಅವರು ಸ್ಥಳವಿಲ್ಲ. ಆದರೆ ಅವರಾದರೂ ಬಹಳ ದೂರ ಕೇರಳಕ್ಕೆ ಬಂದು ಕೇರಳದ ಅಮಲಾಭವನ್ ಎಂಬಂತಹ ಒಂದು ಸಂಸ್ಥೆಯಲ್ಲಿ ಅಲ್ಲಿಯ ಶುಶ್ರೂಷೆಯಲ್ಲಿದ್ದರು. ಕಳೆದ 2 ವರ್ಷಗಳ ಹಿಂದೆ ಕಾಸರಗೋಡಿನ ಪಿಂಕ್ ಪೊಲೀಸರು, ಮಹಿಳಾ ಪೊಲೀಸರು ಅವರನ್ನು ಮಾರ್ಗದ ಬದಿಯಲ್ಲಿ ಅನಾಥರಾಗಿ ತಿರುಗಾಡುತ್ತಿರುವ ಸಂದರ್ಭದಲ್ಲಿ ಅವರನ್ನು ರಕ್ಷಿಸಿ ಅಮಲಾಭವನ್ ಕಣ್ಣೂರಿನಲ್ಲಿ ಅವರಿಗೆ ಆಶ್ರಯ ಕೊಟ್ಟಿದ್ದರು. ಅವರು ಅಲ್ಲಿಯ ಶುಶ್ರೂಷೆಯ ಒಂದು ಸಂತೋಷದ ಒಂದು ಜೀವನದಲ್ಲಿ ಅವರು ಸೌಖ್ಯವಾಗಿ, ತದನಂತರ ನಮ್ಮ ಕೇರಳ ಸರ್ಕಾರದ ಪ್ರತ್ಯಾಶ ಪದ್ಧತಿಯ ಯೋಜನೆಯಡಿಯಲ್ಲಿ ಅವರು ಸ್ನೇಹಾಲಯಕ್ಕೆ ಬರುವಂತಾಯಿತು. ಸ್ನೇಹಾಲಯದಲ್ಲಿ ಅವರ ಕೌನ್ಸಿಲಿಂಗ್ ಮತ್ತು ನಮ್ಮ ಉಪಚಾರ ಪರಿಪಾಲನೆಯಿಂದ ಅವರ ವಿಳಾಸವನ್ನು ಪತ್ತೆ ಹಚ್ಚಲು ನಮಗೆ ಸಾಧ್ಯವಾಯಿತು. ಇವತ್ತು ಪುನಃ ನಾವೊಂದು ಸಂತೋಷದ ಒಂದು ಕ್ಷಣದಲ್ಲಿದ್ದೇವೆ. ಒಂದು ತಾಯಿ ಮತ್ತು ಮಕ್ಕಳ ಒಂದು ಸಹಮಿಲನವನ್ನು ಮಾಡುವಂತಹ ಒಂದು ಸುಂದರ ಕ್ಷಣ. ಅವರು ಅವರ ತಾಯಿಯನ್ನು ಸಿಕ್ಕಿದ ಖುಷಿಯಲ್ಲಿ ಅವರಿದ್ದಾರೆ. ನಮಗಾದರೂ ಒಂದು ಸಹೋದರಿಯನ್ನು, ಪ್ರೇಮ ಎಂಬಂತಹ ಸಹೋದರಿ ಪ್ರೇಮರವರನ್ನು ಅವರ ಸ್ವಂತ ಮನೆಗೆ ಅವರ ಮಕ್ಕಳ ಜೊತೆಯಲ್ಲಿ ಕಳಿಸುವಂತಹ ಒಂದು ಸಂಭ್ರಮ. ಕಳೆದ 13 ವರ್ಷಗಳಲ್ಲಿ 800ಕ್ಕಿಂತಲೂ ಹೆಚ್ಚು ಜನರನ್ನು ಮಾರ್ಗದ ಬದಿಯಿಂದ ಅನಾಥರಾಗಿ ತಿರುಗಾಡುತ್ತಿರುವ ವೇಳೆಯಲ್ಲಿ ಅವರನ್ನು ಪತ್ತೆ ಹಚ್ಚಿ, ಅವರನ್ನು ತಂದು, ಅವರಿಗೆ ಶುಶ್ರೂಷೆಯನ್ನು ನೀಡಿ, ಅವರಿಗೆ ಒಳ್ಳೆಯ ಆರೋಗ್ಯ ಬರುವಂತೆ ನಾವು ಕಾಳಜಿ ವಹಿಸಿ, ನಮ್ಮೆಲ್ಲ ಸಿಬ್ಬಂದಿ ವರ್ಗದವರ ಪ್ರೀತಿ ವಾತ್ಸಲ್ಯದಿಂದ ಅವರು ಸೌಖ್ಯ ಹೊಂದಿ ಮರಳಿ ಮನೆಗೆ ನಾವು ಸೇರಿಸಿರುತ್ತೇವೆ. ಅದರಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲದೆ, ಯಾವುದೇ ರೀತಿಯ ತಾರತಮ್ಯವಿಲ್ಲದೆ, ಕೇವಲ ಮಾನವ ಪ್ರೀತಿಯನ್ನು ಕೊಟ್ಟು ಈ ಎಲ್ಲ ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ಆಗಸ್ಟ್ 26ನೇ ತಾರೀಕಿಗೆ ನಾವು 13 ವರ್ಷಗಳನ್ನು ಪೂರ್ತೀಕರಿಸ್ತಾ ಇದ್ದೇವೆ. ಸ್ನೇಹಾಲಯದಲ್ಲಿ 300ರಷ್ಟು ಜನ ಸಂತೋಷದ ಜೀವನವನ್ನು ನಡೆಸ್ತಾ ಇದ್ದಾರೆ. ಬೇರೆ ಬೇರೆ ಜಾತಿಯ, ಬೇರೆ ಬೇರೆ ಭಾಷೆಗಳ, ಬೇರೆ ಬೇರೆ ರಾಜ್ಯಗಳ ಜನರು ಸ್ನೇಹಾಲಯದಲ್ಲಿ ಸಂತೋಷದ ಸುಂದರ ಜೀವನ ನಡೆಸ್ತಾ ಇದ್ದಾರೆ. ನಮ್ಮ ಇಷ್ಟರವರೆಗೆ ನಮಗಾಗಿ ಸಹಕರಿಸಿದ ಎಲ್ಲ ನಮ್ಮ ದಾನಿಗಳನ್ನು ನಾವು ಮಗದೊಮ್ಮೆ ನೆನೆಸಿಕೊಳ್ತಾ ಇದ್ದೇವೆ. ಈ ಒಂದು ಸೇವೆ ಮಾಡಲು ನಾವು ಕಷ್ಟದಲ್ಲಿರುವ ಸಮಯದಲ್ಲಿ ಇವರಿಗೆ ಏನು ಕೇಳಿದರೂ ನಮ್ಮ ದಾನಿಗಳ ಹತ್ರ ಇಲ್ಲ ಅಂತ ಹೇಳದೆ ಪ್ರತಿಯೊಬ್ಬರೂ ಒಂದು ತೆರೆದ ಮನಸ್ಸಿನಿಂದ ಹೃದಯವಂತರಾಗಿ ಹೃದಯವಂತಿಕೆಯಿಂದ ಕೊಟ್ಟಂಥ ಒಂದೊಂದು ದಾನದ ಅಕ್ಕಿ ಕಾಳು ಕೂಡ ನಾವು ಈಗ ನೆನೆಸಿಕೊಳ್ತಾ ಇದ್ದೇವೆ. ಇವರ ಒಂದು ಪರಿಚಾರಣೆಯ ಹಿಂದೆ ನಮ್ಮ ದಾನಿಗಳ ತುಂಬ ಸಹಕಾರ ಇದೆ, ಅವರ ಪ್ರಾರ್ಥನೆ ಇದೆ. ಮಗದೊಮ್ಮೆ ಎಲ್ಲ ನಮ್ಮ ದಾನಿಗಳಿಗೆ ಸರ್ವಶಕ್ತರಾದ ದೇವರು ಹೇರಳವಾಗಿ ಅವರನ್ನು ಆಶೀರ್ವದಿಸಲಿ. ಅವರ ಸಂಪತ್ತು, ಅವರ ಆರೋಗ್ಯ, ಅವರ ಕುಟುಂಬ, ಅವರ ಪ್ರಯಾಣ, ಅವರ ಹೊಲಗದ್ದೆಗಳು, ಬೆಳೆಗಳೆಲ್ಲ ಆಶೀರ್ವದಿಸಲು ಪಡಲಿ ಎಂಬುದಾಗಿ ಹೇಳುತ್ತಾ ಸರ್ವೇ ಜನ ಸುಖಿನೋ ಭವಂತು.